ಸ್ನೇಹಿತರೆ, ವೆಲ್ಕಮ್ ಟು ಕೃಷಿ ಪ್ರಗತಿ ಯೂಟ್ಯೂಬ್ ಆ್ಯಂಡ್ ಫೇಸ್ಬುಕ್ ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಓನ್ಲಿ ಪವರ್ ವೀಡರ್ ಮಾತ್ರ ಸೇಲಿಗೆ ಬಂದಿದೆ. ಹೊಸ ಒಂದು ಪವರ್ ವೀಡರು, ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಚಾನಲ್ನ ಯಾರು ಹೊಸ್ತಾ ನೋಡ್ತೀರೋ ಅಂಥವ್ರು ತಪ್ಪೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಈ ಒಂದು ಪವರ್ ವೀಡರ್ನ ಮಾಹಿತಿ ಬಂದರೆ ಸ್ನೇಹಿತರೆ, ಕಿಸಾನ್ ಕ್ರಾಫ್ಟ್ ಅನ್ನೋ ಒಂದು ಕಂಪ್ನಿಯ ಪವರ್ ವೀಡರು KKIC 406D ಅಂತೇಳಿ ಪವರ್ ವೀಡರ್ ಬಂದು ಸ್ನೇಹಿತರೆ ಓನ್ಲಿ 1 ತಿಂಗಳು ಓಲ್ಡ್ ಆಗಿರ್ತಕ್ಕಂಥ ಈ ಒಂದು ಪವರ್ ವೀಡರು ಸೆಲ್ಫ್ ಸ್ಟಾರ್ಟ್ ಕೂಡ ಈ ಒಂದು ಪವರ್ ವೀಡರ್ಗೆ ಇದೆ ಸ್ನೇಹಿತರೆ. ಇನ್ನು ಈ ಒಂದು ಪವರ್ ವೀಡರ್ನ ಬಂದು ಸ್ನೇಹಿತರೆ 9 HP ಒಂದು ಪವರ್ ವೀಡರು. ಇನ್ನು ಈ ಒಂದು ಪವರ್ ವೀಡರ್ನ ಲೊಕೇಶನ್ ಬಂದು ಸ್ನೇಹಿತರೆ ಬಾಗಲಕೋಟೆ ಜಿಲ್ಲೆಯ ವಿದ್ಯಾಗಿರಿ ತಾಲೂಕಿನ ನಂದೀಶ್ವರ ಅನ್ನೋ ಒಂದು ಗ್ರಾಮದಲ್ಲಿ ಈ ಒಂದು ಪವರ್ ವೀಡರ್ ಮಾರಾಟಕ್ಕೆ ಇರ್ತಕ್ಕಂಥದ್ದು. ಓನ್ಲಿ 1 ತಿಂಗಳು ಓಲ್ಡ್ ಆಗಿರ್ತಕ್ಕಂಥ ಹೊಸ ಒಂದು ಪವರ್ ವೀಡರು. ಪವರ್ ವೀಡರ್ನ ಬಗ್ಗೆ ಮಾಹಿತಿ ಹೇಳೋದು ಅವಶ್ಯಕತೆನೇ ಇಲ್ಲ, 1 ತಿಂಗಳು ಓಲ್ಡ್ ಆಗಿರೋದ್ರಿಂದ ಜಾಸ್ತಿ ರನ್ನಿಂಗ್ ಕೂಡ ಆಗಿಲ್ಲ ಸ್ನೇಹಿತರೆ. ಇನ್ನು ಈ ಒಂದು ಪವರ್ ವೀಡರ್ ಬೆಲೆ ಬಂದು ಸ್ನೇಹಿತರೆ 1,15,000 ಹೇಳ್ತಿದ್ದಾರೆ. ಓನರ್ ಪ್ರೈಸ್ ಬಂದು 1,15,000 ಹೇಳ್ತಿದ್ದಾರೆ. 9 HP ಒಂದು ಪವರ್ ವೀಡರ್, 9 HP ಗಾಡಿ ಸ್ನೇಹಿತರೆ ಇದು. ನೋಡಿ ಸ್ನೇಹಿತರೆ, ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಲೊಕೇಶನ್ಗೆ ಹೋಗಿ ನೋಡಿ. ನಾವು ಹೇಳೋದಕ್ಕೂ ನೀವು ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನೋಡಿಕೊಂಡು ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಟೈಟಲ್ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಡ್ತೇನೆ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾತ್ರ ಮಾಡಬೇಡಿ. ಯಾರಿಗೆ ಪವರ್ ವೀಡರ್ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ, ಯಾರಿಗೆ ಈ ಒಂದು ವಿಡಿಯೋ ಈ ಒಂದು ಪವರ್ ವೀಡರ್ ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ತಪ್ಪೇನೆ ಲೈಕ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡೋದ್ರಿಂದ ಇನ್ನು ಹಲವಾರು ಪವರ್ ವೀಡರ್ಗಳು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತೇನೆ. ಹಾಗೂ ಯಾರೋ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಹುಡುಕ್ತಾ ಇದ್ದಾರೆ ಪವರ್ ವೀಡರ್ನ, ಒಳ್ಳೆ ಪವರ್ ವೀಡರ್ ನೋಡ್ಕೊಂಡು ಅವ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಅವ್ರಿಗೂ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್, ಬಾಯ್.